ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಲೈವ್ಲಿಸಹನ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಳ್ತೀನಿ. ಜಾಸ್ತಿ ಹೊರಗೆಲ್ಲೂ ಓಡಾಡದೆ ಮನೇಲೇ ಇರಿ. ನೆಸೆಸಿಟಿ ಇದ್ದರೆ ಮಾತ್ರ ಹೊರಗೆ ಹೋಗಿ, ಬಟ್ ಎರಡೆರಡು ಮಾಸ್ಕ್ ಹಾಕ್ಕೊಂಡು ಹುಷಾರಾಗಿ ಹೋಗಿ ಬನ್ನಿ. ಈ ಕೋವಿಡ್ ಸೆಕೆಂಡ್ ವೇವ್ ತುಂಬ ಡೇಂಜರ್, ಹಾಗೆ ಎಲ್ಲರನ್ನೂ ಭಯ ಪಡಿಸ್ತಿದೆ. ಬಟ್ ಭಯ ಬೇಡ, ಪ್ಲೀಸ್ ಸ್ಟೇ ಸ್ಟ್ರಾಂಗ್, ಸ್ಟೇ ಹೋಮ್, ಸ್ಟೇ ಸೇಫ್ ಆ್ಯಂಡ್ ಸ್ಟೇ ಹೆಲ್ದಿ. ಈ ಲಾಕ್ಡೌನಲ್ಲಿ ಸುಮ್ಮನೆ ಕೂರೋಕ್ಕೆ ಬೋರ್ ಆಗ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ವೀಡಿಯೋಸ್ನ ನೋಡ್ತಾ ಇರಿ. ನಿಮಗೆಲ್ಲ ವಿರ್ಚುವಲ್ ಆಗಿ ಡೆನ್ಮಾರ್ಕಲ್ಲಿರೋ ಪ್ಲೇಸಸ್ನ ತೋರಿಸ್ತೀನಿ. ನನಗೆ ಸಾಧ್ಯವಾದಷ್ಟು ನಿಮ್ಗೆ ಈ ವಿಡಿಯೋಸ್ ಮುಖಾಂತರ ಎಂಟರ್ಟೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಈ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ಕೆನಲ್ ಟೂರ್ದೆ ಉಳಿದ ಪ್ಲೇಸಸ್ ಅಂದರೆ ಪಾರ್ಟ್ 2ನ ತೋರಿಸ್ತಾ ಇದ್ದೀನಿ. ಪಾರ್ಟ್ 1ನಲ್ಲಿ ತೋರಿಸಿರೋ ಎಲ್ಲ ಪ್ಲೇಸಸ್ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ನೀವಿನ್ನೂ ಪಾರ್ಟ್ 1 ವಿಡಿಯೋ ನೋಡಿಲ್ಲ ಅಂದರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೀವು ಸಹ ನೋಡ್ಬೋದು. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದಾಗೆ ಇದೆಲ್ಲ ಹಿಸ್ಟಾರಿಕ್ ವುಡನ್ ಬೋಟ್ಸ್ಗಳು. ಇವಾಗ ಕೆನಲ್ ಗೋಡೆಗಳಿಗೆ ಕಟ್ಟಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಇದೊಂಥರ ಓಪನ್ ಮ್ಯೂಸಿಯಂ ಅಂತಲೇ ಹೇಳ್ಬೋದು. ಖುಷಿ ವಿಚಾರ ಅಂದರೆ ಇದರಲ್ಲಿ ಕೆಲವೊಂದು ಬೋಟ್ಸ್ನ ರೆಂಟ್ಗೆ ಕೊಡ್ತಾರೆ, ನಾವೇ ಡ್ರೈವ್ ಮಾಡಿಕೊಂಡು ಹೋಗ್ಬೋದು. ನನಗೆ ಗೊತ್ತಿರೋ ಹಾಗೆ ಇದನ್ನು ಓಡಿಸೋಕೆ ಯಾವುದೇ ರೀತಿ ಲೈಸೆನ್ಸ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಏನು ಕೇಳೋದಿಲ್ಲ. ಇದು ಚರ್ಚ್ ಆಫ್ ಅವರ್ ಸೇವಿಯರ್. ಇಟ್ ಈಸ್ ಒನ್ ಆಫ್ ಡೆನ್ಮಾರ್ಕ್ಸ್ ಮೋಸ್ಟ್ ಫೇಮಸ್ ಚರ್ಚಸ್. ಇದನ್ನು ಕಟ್ಟೋಕೆ 6 ವರ್ಷ, ಆಮೇಲೆ ರಿನೋವೇಟ್ ಮಾಡೋಕ್ಕೆ ಹೆವಿ ದುಡ್ಡು ಖರ್ಚು ಮಾಡಿದ್ದಾರೆ. ಇದರ ಟಾಪ್ಗೆ ಹೋದರೆ ರಾಯಲ್ ಸಿಟಿ ಕೋಪನ್ಹೇಗನ್ನ ಕಣ್ ತುಂಬ ನೋಡ್ಬೋದು. ಇವಾಗ ಕೋವಿಡ್ ಟೈಮ್ ಇರೋದ್ರಿಂದ ಟೆಂಪರರಿ ಕ್ಲೋಸ್ ಮಾಡಿದ್ದಾರೆ. ನೀವು ಇವಾಗ ನೋಡ್ತಾ ಇರೋದು ಸರ್ಕಲ್ ಬ್ರಿಡ್ಜ್ ಅಂತಲೂ ಹೇಳ್ಬೋದು. ಹೆಸರೇ ಹೇಳೋ ಹಾಗೆ ಇದು ಸರ್ಕಲ್ ಶೇಪಲ್ಲಿರೋ ಪೆಡೆಸ್ಟ್ರಿಯನ್ ಬ್ರಿಡ್ಜ್. ಎಷ್ಟು ಚೆನ್ನಾಗಿದೆ ಅಲ್ವಾ? ಇನ್ನು ಮೇಲಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಾನು ಕೋಪನ್ಹೇಗನ್ ಸಿಟಿ ಟೂರ್ ವಿಡಿಯೋದಲ್ಲಿ ಇಲ್ಲಿನ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಹೇಳಿದ್ದೆ. ಲೋಕಲ್ ಬೋಟ್ ಸಹ ಇದೆ ಅಂತ. ಇದೇ ಆ ಬೋಟು. ಬರೀ ಬಸ್, ಟ್ರೈನ್, ಮೆಟ್ರೋಲಿ ಹೋಗಿ ಬೇಜಾರಾಗಿದ್ದರೆ ಹೀಗೆ ಒಂದೊಂದ್ಸಲಿ ಬೋಟಲ್ಲಿ ಓಡಾಡಿದ್ರೆ ಒಂಥರ ಚೇಂಜ್ ಇರುತ್ತೆ ಅಲ್ವಾ? ಇದು ಡ್ಯಾನಿಷ್ ಆರ್ಕಿಟೆಕ್ಚರ್ ಸೆಂಟರ್. ಇದು ಡೆನ್ಮಾರ್ಕ್ನ ನ್ಯಾಷನಲ್ ಸೆಂಟರ್ ಫಾರ್ ಡೆವಲಪ್ಮೆಂಟ್ ಆ್ಯಂಡ್ ಡಿಸೆಮಿನೇಷನ್ ಆಫ್ ನಾಲೆಡ್ಜ್ ಅಬೌಟ್ ಆರ್ಕಿಟೆಕ್ಚರ್, ಬಿಲ್ಡಿಂಗ್ ಆ್ಯಂಡ್ ಅರ್ಬನ್ ಡೆವಲಪ್ಮೆಂಟ್. ಇದರೊಳಗೆ ಒಂದು ಸಣ್ಣ ಮ್ಯೂಸಿಯಂ ಸಹ ಇದೆ. ಅದು ಡ್ಯಾನಿಷ್ ಆರ್ಕಿಟೆಕ್ಚರ್ ಹಾಗೆ ಇಲ್ಲಿನ ಬಿಲ್ಡಿಂಗ್ಸ್ ಬಗ್ಗೆ. ಎಂಟ್ರಿ ಫೀಸು ಸ್ಟೂಡೆಂಟ್ಸ್ಗೆ 70 DKK ಹಾಗೆ ಅಡಲ್ಟ್ಸ್ಗೆ 95 DKK ಆಗುತ್ತೆ. ಇದು ಕ್ರಿಶ್ಚಿಯನ್ಬರ್ಗ್ ಪ್ಯಾಲೇಸ್. ಇದಿರೋದು ಕೋಪನ್ಹೇಗನ್ನ ಸ್ಲಾಟ್ಸ್ಹೋಲ್ಮನ್ ಅನ್ನೋ ಪ್ಲೇಸಲ್ಲಿ. ಇದಕ್ಕೆ 800 ವರ್ಷದ ಲಾಂಗ್ ಹಿಸ್ಟ್ರಿ ಇದೆ ಗೊತ್ತಾ? ಈ ಪ್ಯಾಲೇಸ್ನ 1928ರಲ್ಲಿ ಕಟ್ಟಿದ್ದು. 106 ವರ್ಷಗಳ ಕಾಲ ರಾಜ ರಾಣಿಯರೆಲ್ಲ ಆಳ್ತಿದ್ದ ಅರಮನೆ ಇದು. ಇವಾಗ ಒಳಗೆ ಹೋಗಬೇಕು ಅಂದರೆ ಟಿಕೆಟ್ ಮಾಡಿದ್ದಾರೆ. ಕರೋನಾ ಇರೋದ್ರಿಂದ ಕ್ಲೋಸ್ ಆಗಿದೆ. ಬಟ್ ನೆಕ್ಸ್ಟ್ ಯಾವಾಗಾದ್ರು ಓಪನ್ ಆದಾಗ ಒಳಗೆ ಹೇಗಿದೆ ಅಂತಲೂ ವಿಡಿಯೋ ಮಾಡಿ ನಿಮಗೆಲ್ಲರಿಗೂ ತೋರಿಸ್ತೀನಿ. ಈ ಹಳೆ ಕಾಲದ ರಾಜ ರಾಣಿರಿದ್ದಿದ್ದ ಅರಮನೆ ಅಂತ ಕೇಳೋಕೆ ಎಷ್ಟು ಖುಷಿಯಾಗತ್ತೆ, ಇನ್ನು ನೋಡಿದ್ರೆ ಎಷ್ಟು ಚಂದ ಅಲ್ವಾ? ನಮ್ಮ ಇಂಡಿಯಾದಲ್ಲಿರೋ ಮೈಸೂರು ಅರಮನೆನೂ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ವಿಡಿಯೋ ನೋಡ್ತಿರೋರು ಯಾರಾದರೂ ಮೈಸೂರವರಿದ್ದರೆ ಹೌದು ಅಲ್ವೋ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಬಾರ್ಸನ್ ಅಂದರೆ ಇಂಗ್ಲೀಷಲ್ಲಿ ಎಕ್ಸ್ಚೇಂಜ್ ಅಂತ. ಇಟ್ ಈಸ್ ಆಲ್ಸೋ ನೋನ್ ಆಸ್ ಬಾಸ್ ಬಿಗ್ನಿಂಗ್ ಅಂದರೆ ದ ಸ್ಟಾಕ್ ಎಕ್ಸ್ಚೇಂಜ್. ಇದು 17th ಸೆಂಚುರಿ ಸ್ಟಾಕ್ ಎಕ್ಸ್ಚೇಂಜ್ ಬಿಲ್ಡಿಂಗು. ಇದಕ್ಕೂ ಸಹ ತುಂಬ ದೊಡ್ಡ ಹಿಸ್ಟ್ರಿನೇ ಇದೆ.
ಕ್ರಿಶ್ಚಿಯನ್ಬರ್ಗ್ ಪ್ಯಾಲೇಸ್ ಪಕ್ಕನೇ ಈ ಬಿಲ್ಡಿಂಗ್ ಇರೋದು. ಕರೆಂಟ್ಲಿ ಇದನ್ನು ಡ್ಯಾನಿಷ್ ಚೇಂಬರ್ ಆಫ್ ಕಾಮರ್ಸ್ನ ಹೆಡ್ ಕ್ವಾರ್ಟರ್ಸ್ ಆಗಿ ಯೂಸ್ ಮಾಡ್ತಿದ್ದಾರೆ. ಎಷ್ಟು ಓಲ್ಡ್ ಬಿಲ್ಡಿಂಗ್ಸ್ ಅಲ್ವಾ? ಬಟ್ ನನಗೆ ಈ ಥರ ಹಳೇ ಕಾಲದ ಬಿಲ್ಡಿಂಗ್ಸ್ ನೋಡೋಕ್ಕೆ ತುಂಬ ಖುಷಿ ಕೊಡುತ್ತೆ. ನಿಮ್ಮಲ್ಲೂ ಕೆಲವೊಬ್ರಿಗೆ ಇಷ್ಟ ಆಗ್ಬೋದು. ಡೆನ್ಮಾರ್ಕ್ ಈಸ್ ಮೇನ್ಲಿ ನೋನ್ ಫಾರ್ ಇಟ್ಸ್ ಆರ್ಕಿಟೆಕ್ಚರ್ ಅಂತಲೇ ಹೇಳ್ಬೋದು. ನಾನು ಸ್ಟಾರ್ಟಿಂಗ್ ಇಲ್ಲಿಗೆ ಬಂದಾಗ ಈ ಹಳೆ ಕಾಲದ ಬಿಲ್ಡಿಂಗ್ಸ್ ಎಲ್ಲ ನೋಡಿ ಯಾವುದೋ ಹಿಸ್ಟಾರಿಕ್ ಪ್ಲೇಸ್ಗೆ ಬಂದಿರೋ ಥರ ಫೀಲ್ ಆಗ್ತಾ ಇತ್ತು. ಇದು ದ ಸ್ಟ್ಯಾಂಡರ್ಡ್ ಹೋಟೆಲ್, ಮಾಡರ್ನ್ ಯುರೋಪಿಯನ್ ರೆಸ್ಟೋರೆಂಟು. ಕೋಪನ್ಹೇಗನ್ ಸೆಂಟ್ರಲ್ ಪ್ಲೇಸಲ್ಲಿದೆ, ರೈಟ್ ನೆಕ್ಸ್ಟ್ ಟು ನ್ಯೂಹಾನ್ ಪ್ಲೇಸ್. ಈ ಬಿಲ್ಡಿಂಗ್ ನೋಡೋಕೆ ಹಳೇದನ್ಸಿದ್ರು ಫುಡ್ ಮಾತ್ರ ವೆರಿ ಟೇಸ್ಟಿ. ಸೊ ಇದಿಷ್ಟು ಪ್ಲೇಸಸ್ ನಾವು ಕೆನಲ್ ಟೂರ್ ಹೋದಾಗ ತೋರಿಸ್ತಾರೆ. ಆಲ್ಮೋಸ್ಟ್ 30 ಮಿನಿಟ್ಸ್ ಫುಲ್ ಸುತ್ತಾಡಿಸ್ಕೊಂಡು ಬಂದರು. ತುಂಬಾ ಚೆನ್ನಾಗಿತ್ತು. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಸಚ್ ಅ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಇದು. ನೀವು ಸಹ ವಿರ್ಚುವಲ್ ಆಗಿ ಎಂಜಾಯ್ ಮಾಡಿದ್ರಿ ಅಂತೇಳಿ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಸ್ ಎಲ್ಲ ನನಗೆ ತುಂಬಾ ಇಂಪಾರ್ಟೆಂಟ್. ಎಲ್ಲರ ಕಮೆಂಟ್ಸ್ಗೂ ತಪ್ಪದೇ ರಿಪ್ಲೈ ಮಾಡ್ತೀನಿ. ಜೊತೆಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕೆನಲ್ ಟೂರಲ್ಲಿ ತೆಗೆದಿರೋ ಕೆಲವು ಫೋಟೋಸ್ನ ನಿಮ್ಗಳ ಜೊತೆನೂ ಶೇರ್ ಮಾಡ್ಕೊಳ್ತಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ತೊಗೊಂಡು ಬರ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಹಾಗೆ ಆರೋಗ್ಯವಾಗಿರಿ. ಟೇಕ್ ಕೇರ್. ಸಿ ಯು ಆಲ್. ಸ್ಟೇ ಸೇಫ್.